ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಯಶುರಾಜ್. ಇದೀಗ ವಾರ್ತೆಗಳ ವಿವರ. ನಾವು ಕಸ ವಿಲೇವಾರಿ ಘಟಕವಾದ ಗೊಬ್ಬಿ ಪಟ್ಟಣ ಸಂತೆ ಮೈದಾನ ಎಂಬ ವರದಿಯನ್ನ ಅಮೋಘ ಟಿವಿ ಬಿತ್ತರಿಸಿತ್ತು. ಆ ವರದಿಗೆ ಎಚ್ಚೆತ್ತ ಗೊಬ್ಬಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಜೆಸಿಬಿ ಯಂತ್ರದ ಮೂಲಕ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಗುಬ್ಬಿ ಪಟ್ಟಣದ ಸಂತೆ ಮೈದಾನದ ಸುತ್ತಮುತ್ತಲ ಚರಂಡಿ ಸುಮಾರು ವರ್ಷಗಳಿಂದ ಕಸ ವಿಲೇವಾರಿ ಮಾಡದೆ ಪಟ್ಟಣ ಪಂಚಾಯಿತಿ ತೀವ್ರ ನಿರ್ಲಕ್ಷ್ಯ ತೋರುತ್ತಿದೆ. ಹಾಗೂ ಪಕ್ಕದಲ್ಲಿರುವ ಚರಂಡಿಗಳು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯಗಳಿಂದ ತುಂಬಿಹೋಗಿತ್ತು. ಯಾವುದೇ ರೀತಿಯ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಪಟ್ಟಣದಲ್ಲಿ ಸಾರ್ವಜನಿಕರ ಆರೋಗ್ಯದ ಜೊತೆ ಚಲ್ಲಾಟವಾಡುತ್ತಿದ್ದಾರೆ. ಬಹುತೇಕ ಚರಂಡಿಗಳು ಕಸ ತುಂಬಿ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಇದರಿಂದ ಮಾರಕ ಕಾಯಿಲೆಗಳು ಹರಡುತ್ತಿವೆ. ಪಂಚಾಯಿತಿಯವರು ಶೀಘ್ರವೇ ಸಂತೆ ಸುತ್ತಲಿನ ಚರಂಡಿಗಳನ್ನು ಸ್ವಚ್ಛಗೊಳಿಸುವ ಜೊತೆಗೆ ಸಂತೆ ಮೈದಾನದಲ್ಲಿರುವ ಕಸವನ್ನು ತೆರವುಗೊಳಿಸಬೇಕು. ಹೀಗೆಂದು ಪ್ರಶ್ನೆ ಮಾಡಿದ್ದ ಅಮೋಘ ಟಿವಿಯ ವರದಿಗೆ ಎಚ್ಚೆತ್ತು ಇಂದು ಸಂತೆ ಮತ್ತು ಚರಂಡಿಯಲ್ಲಿರುವ ತ್ಯಾಜ್ಯವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು ಜೆಸಿಬಿ ಯಂತ್ರದ ಮೂಲಕ ಮಾಡುತ್ತಿದ್ದಾರೆ. ಚರಂಡಿ ಇದ್ರಿಗೆ ಸಂತೆ ಮೈದಾನದ ಇದು ಚರಂಡಿ ತುಂಬ ಕಸ ಆಗಲಿ ಇದಾಗಲಿ ಎಲ್ಲ ತುಂಬ್ಕೊಂಡು ಸೊಳ್ಳೆ ಅವು ಇವು ಮತ್ತಿದ್ದು ಅತಿ ಥರ ಎಲ್ಲ ವೇಸ್ಟೇಜು ಅವಳು ಹಾಕಿ ಸೊಳ್ಳೆ ಅವಿಗೆಲ್ಲ ಜಾಸ್ತಿ ಆಗಿದೆ. ಸಂಜೆ ಟೈಮು ಅದು ಇದು ಆದರೂ ಇನ್ನೂ ಜಾಸ್ತಿ ಸೊಳ್ಳೆ ಅವಳಿ ಜಾಸ್ತಿ ಏನಾದರೂ ಅನಾರೋಗ್ಯ ಸ್ಥಿತಿ ಜಾಸ್ತಿ ಕಂಡುಬರುತ್ತೆ. ಆಮೇಲೆ ಮತ್ತೆ ಏನಾದರೂ ಪಂಚಾಯತ್ ಪಂಚಾಯಿತಿ ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಬಂದು ಏನು ಒಂದ್ಸಲ ಇನ್ನೂ ಇರೋದಾಗಿ ಹೆಚ್ಚಿರೋದೇ ನಾವು ನೋಡಿಲ್ಲ. ಕಮ್ಮಿಯಾದ ಆಲೇ ಒಂದು 5-6 ವರ್ಷದಿಂದ ಗೇಮ್ ಇರ್ಬೋದೇನೋ ಸಾಮಾನ್ಯ ಸಿಕ್ಕಾಪಟ್ಟೆ. ಇದು ಇದ್ರ ಬಗ್ಗೆ ಅವ್ರಿಗೆ ಏನಾದರೂ ಕಂಪ್ಲೇಂಟ್ ಮಾಡಿ ಹೆಚ್ಚಿಸಿ ಅಂತಂದರೆ ಯಾವುದೇ ರೀತಿ ಕ್ರಮನೂ ಕೈಗೊಳ್ತಿಲ್ಲ, ಏನೂ ಇಲ್ಲ. ಮೊನ್ನೆ ಎಲ್ಲ ಆರೋಗ್ಯ ಅಭಿಯಾನ ಅವು ಇವು ಅಂತೇಳಿ ಆ ಥರ ಈ ಥರ ಏನಾದರೂ ಮಾಡ್ತಾನೇ ಇರ್ತಾರೆ. ಆದರೆ ನೋಡಿದ್ರೆ ಮೇನ್ ರೋಡಲ್ಲಿ ಮಳೆ ಬಂದರೆ ಒಳ್ಳೆ ಎಲ್ಲ ಸೈಡಿಗೆ ಬಂದು ನಿಂತ್ಕೊಂತೈತಿ. ಅದನ್ನು ಕ್ಲೀನ್ ಮಾಡೋರು ಇಲ್ಲ, ನಾವೇ ಹತ್ತ ಇತ್ತು ಓಡಾಡೋರೇ ಹಂಗೆ ಹಿಂಗೆ ಬಂದು ಅದೇ ಸುಮ್ಮನೆ ಹೋಗ್ತಾ ಇರ್ತೈತಿ. ಚರಂಡಿಗೆ ಹೋಗ್ತಾ ಇದ್ದೀವಿ, ಚರಂಡಿಯಿಂದ ಮೇಲೆ ಬಂದರೆ ಈ ಚರಂಡಿ ನೀರು ಎಲ್ಲ ಮುಂದ್ಕೋ ಅಲ್ವಾ? ಎಲ್ಲೂ ಮುಂದ್ಕೋ ಅಲ್ಲ, ಎಲ್ಲ ಅಲ್ಲಲ್ಲಿ ಸ್ಟಾಕ್ ಆಗಿದೆಯಲ್ಲ. ಅಧಿಕಾರಿಗಳು ಯಾರೂ ಭೇಟಿ ಕೊಟ್ಟಿಲ್ಲ ಇಲ್ಲಿ? ಯಾರು ಕೊಟ್ಟಿಲ್ಲ. ಏನಂತಾರೆ, ಏನಾರು ಹೇಳಿದ್ರೆ? ಏನಂತಾರೆ, ಅವು ಹೆಚ್ಚಿಸ್ತೀವಿ ಅಂತಾರೆ, ಹೆಚ್ಚಲ್ಲ. ನಿಮಗೆ ಗೊತ್ತಿದೆಯಲ್ಲ, ಒಂದ್ಸಲ ನೋಡಿ ನೀವೇ ಒಂದ್ಸಲ ಕಂಪ್ಲೇಂಟ್ ಓಪನ್ ಮಾಡಿ ಏನೋ ಮಾಡೋದಾದ್ರೆ ಒಂದ್ಸಲ ವರದಿ ಕೊಡಿ. ನರಸಿಂಹಮೂರ್ತಿ, ಅಮೋಘ ಟಿವಿ, ಗುಬ್ಬಿ. ನಾನು ನೇರಳೆಯನ್ನು ಕೊಡುತ್ತೇನೆ ಎಂದು 33 ವರ್ಷದ ಕೃಷ್ಣಮೂರ್ತಿ ಎಂಬಾತ ಕಾಮುಕ 7 ವರ್ಷದ ಹೆಣ್ಣು ಮಗುವಿಗೆ ಅತ್ಯಾಚಾರ ಮಾಡಿರುವಂತಹ ಒಂದು ಘಟನೆ ಪಾವಗಡ ತಾಲೂಕಿನ ದೊಮ್ಮತಮರಿ ಪಂಚಾಯಿತಿ ವ್ಯಾಪ್ತಿಯ ಒಂದು ಹಳ್ಳಿಯಲ್ಲಿ ನಡೆದಿದೆ. ಇದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ. ಮಗುವಿನ ತಂದೆ ತಾಯಿ ಕಳೆದ 3 ತಿಂಗಳ ದಿನದ ಹಿಂದೆ ಬೆಂಗಳೂರಿನಿಂದ ಮಗುವಿನ ಅಜ್ಜಿ ಮನೆಗೆ ಬಂದಿದ್ದರು ಎಂದು ತಿಳಿದು ಬಂದಿದೆ. ಅತ್ಯಾಚಾರವೆಸಗಿದ ಕೃಷ್ಣಮೂರ್ತಿಯನ್ನ ಪಾವಗಡ ಪೊಲೀಸ್ ಅಧಿಕಾರಿಗಳು ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಎಂಬುದಾಗಿ ಪೊಲೀಸ್ ಇಲಾಖೆಯಿಂದ ತಿಳಿದು ಬಂದಿದೆ. ಇಮ್ರಾನ್ ಉಲ್ಲಾ, ಅಮೋಘ ಟಿವಿ, ಪಾವಗಡ. ಅಮ್ಮಸಂದ್ರ ಹೈಡಲ್ ಬರ್ಗ್ ಕಾರ್ಖಾನೆಯ ಕಾಂಟ್ರಾಕ್ಟರ್ ಕಾರ್ಮಿಕ ಕುಣಿಕೇನಹಳ್ಳಿಯ ನಾಗಣ್ಣ ಮಧ್ಯಾಹ್ನ ಕೆಲಸ ಮಾಡುವ ವೇಳೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಕಂಪನಿಯ ಆಂಬ್ಯುಲೆನ್ಸ್ನಲ್ಲಿ ತುರುವೇಕೆರೆ ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಈ ವೇಳೆ ಮೃತನಿಗೆ ಕೋವಿಡ್ ಪಾಸಿಟಿವ್ ಇದೆ ಎಂದು ಆಸ್ಪತ್ರೆಯ ಸಿಬ್ಬಂದಿ ಹೇಳಿದ್ದಾರೆ. ಆದರೆ ಇದನ್ನು ಒಪ್ಪದ ಮೃತನ ಸಂಬಂಧಿಕರು ಮೃತನ ಶವವನ್ನು ಕಾರ್ಖಾನೆ ಬಳಿ ಒಯ್ಯುವ ದಾರಿ ಮಧ್ಯದಲ್ಲಿ ಪೊಲೀಸರು ತಡೆದು ಕಾರ್ಖಾನೆ ಹತ್ತಿರ ತೆಗೆದುಕೊಂಡು ಹೋಗುವುದಕ್ಕೆ ಬಿಡದೆ ದಾರಿ ಮಧ್ಯದಲ್ಲಿ ವಾಗ್ವಾದ ನಡೆದಿದೆ. ಪೊಲೀಸರ ಮತ್ತು ಮೃತನ ಸಂಬಂಧಿಕರ ನಡುವೆ ವಿಚಾರವಾಗಿ ಮಾತಿನ ಚಕಮಕಿ ನಡೆದು ವಾಗ್ವಾದ ತಾರಕಕ್ಕೇರಿದೆ. ಕಳಿಸಿದರೆ ಅಲ್ಲಿ ಹೋದಾಗ ರಿಪೋರ್ಟು ಡೆಡ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ಹೋದಾಗ ಚೆಕ್ ಮಾಡಿದ್ರಂತೆ ಕರೋನಾ ಪಾಸಿಟಿವ್ ಅಂತ ಹೇಳ್ತಾರೆ. ಅವ್ರು ಆ್ಯಸ್ ಪರ್ ರೂಲ್ ಕರೋನಾ ಪ್ರಕಾರ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಇವಾಗ ಪೊಲೀಸ್ನವ್ರು ಬಂದು ಇವರು ಜನ ಏನು ಮಾಡ್ತಾರೆ ಅವ್ರ ಮನೆಯವರು ಅವರು ಕಂಪನಿಯವರು ಇಲ್ಲಿ ಬರಲಿ, ನಾವೇನಿದೆಯೋ ಅವ್ರ ಹತ್ರ ಮಾತಾಡಿ ಕ್ಲಿಯರ್ ಮಾಡಲಿ ನಮ್ಮದು ಏನಿದೆಯೋ ಅದನ್ನು ಅಂತ ಅವರು ಕಂಪನಿಯವರು ಅಲ್ಲಿಗೆ ಬರ್ತಿಲ್ಲ, ಇಲ್ಲಿ ಹಾಸ್ಪಿಟ್ಲ್ ಹತ್ರ ಬರಲಿಲ್ಲ. ಇವಾಗ ಅದೇ ಬಾಡಿ ಅವರು ತಂದಿದ್ರು ಅಲ್ಲಿಗೆ ತಗೊಂಡೋಗ್ಲಿ ವಾಪಸ್ ಅಂತ ಅವರ ಫ್ಯಾಕ್ಟ್ರಿ ಆಂಬ್ಯುಲೆನ್ಸಲ್ಲೇ ವಾಪಸ್ ಬಾಡಿ ಕಳಿಸಿದ್ದಾರೆ. ಬಾಡಿ ತಗೊಂಡೋಗ್ಲಿಕ್ಕೆ ಈಗ ಪೊಲೀಸ್ನವ್ರು ಬಿಡ್ತಿಲ್ಲ, ಅಲ್ಲಿ ಫ್ಯಾಕ್ಟ್ರಿ ಹತ್ರ ತಗೊಂಡೋಗ್ಬೇಡಿ ಅಂತ ಪೊಲೀಸ್ನವರು ಅಡ್ಡ ಹಾಕೊಂಡಿದ್ದಾರೆ. ಅವರು ಇಲ್ಲೇ ಕರೆಸ್ತೀವಿ, ಇಲ್ಲೇ ತೀರ್ಮಾನ ಮಾಡಿ ಅಂತ ಯಾರೋ ಪೊಲೀಸ್ನವ್ರು ಹೇಳ್ತಾರೆ. ಅದಕ್ಕೆ ಇವರು ಬೆಳಗ್ಗೆಯಿಂದ ನಾವು ಕರೆದಿದ್ದೀವಿ, ಆದರೂ ಇವರು ಬಂದಿಲ್ಲ. ಈಗ ಹೆಂಗೆ ಬರ್ತಾರೆ, ಅಲ್ಲೇ ಹೋಗ್ತೀವಿ ನಾವೇ, ಅಲ್ಲೇ ಕ್ಲಿಯರ್ ಮಾಡಿ ಅಂತ ಅವರು ಎಲ್ಲ ಅವರು ನೊಂದವರು ಅವರೆಲ್ಲ ಇದು ಮಾಡ್ತಾವ್ರೆ. ನಿಮ್ಮ ಹೆಸರು? ಆನಂದ್. ಏನು? ಬಾಣಸರ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮುಂಬರುವ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯತ್ತ ಜೆಡಿಎಸ್ ಚಿತ್ತ ನಟ್ಟಿದ್ದು ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಬಲಪಡಿಸಿ ಎಂದು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಹೇಳಿದ್ದಾರೆ.
ಮುಂಬರುವ ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯತ್ತ ಗಮನಹರಿಸಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಜೆಡಿಎಸ್ ನಾಯಕರುಗಳು ನಗರದ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಕಾರ್ಯನಿರತರ ಸಭೆ ನಡೆಸಿದರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಬಚ್ಚೇಗೌಡ, ಜಿಲ್ಲೆಯ 6 ತಾಲೂಕು ಘಟಕಗಳ ರಚನೆ ಮಾಡಿ ರಾಜ್ಯ ಕಚೇರಿಗೆ ಕಳುಹಿಸಿದ್ದೇವೆ, ಅವರು ಅನುಮೋದಿಸಿ ಮತ್ತೆ ವಾಪಸ್ ಕಳುಹಿಸಿದ್ದಾರೆ. ಕೊರೋನಾ ಮೂರನೇ ಅಲೆ ಮತ್ತು ಭೀಕರ ಪ್ರವಾಹದಿಂದ ರಾಜ್ಯದ ಜನರ ಕಷ್ಟ ಕೇಳಬೇಕಾದ ಸರ್ಕಾರ ಇಲ್ಲ, ಬಿಜೆಪಿ ರಾಜಕೀಯ ದೊಂಬರಾಟವಾಗಿದೆ, ಮುಖ್ಯಮಂತ್ರಿ ಬದಲಾವಣೆ ಆಂತರಿಕ ವಿಚಾರವಾಗಿದೆ ಎಂದರು. ನಾನಂತೂ 2 ಗಂಟೆಗೆ 2 ನಿಮಿಷ ಮುಂಚೆನೆ ಇಲ್ಲಿದ್ದೆ. ಹೊರಗಡೆಯಿಂದ ಬರ್ತಕ್ಕಂಥವ್ರು ಸ್ವಲ್ಪ ತಡ ಆಗಿದ್ದರಿಂದ ಪತ್ರಿಕಾಗೋಷ್ಠಿ ತೆರವಾಗಿ ಪ್ರಾರಂಭ ಕ್ಷಮೆಯನ್ನು. ಇವತ್ತು ಮುಖ್ಯವಾಗಿ ನಮ್ಮ ನಾಯಕಸ್ವಾಮಿಯವರು ಕೇಳದಂತೆ ಇದೇನು ಪತ್ರಕರ್ತ ಪತ್ರಿಕಾಗೋಷ್ಠಿನ ಅಥವಾ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ ಅಥವಾ ನಿಮ್ಮ ಪಕ್ಷದ ಸಭೆನ ಅಂತ ಕೇಳಿದ್ರು. ಇವತ್ತು ಪತ್ರಕರ್ತರನ್ನ ಕರೆದಿರ್ತಕ್ಕಂಥದ್ದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ಮುಖ್ಯವಾಗಿ ಇವತ್ತು ಏನು ನಮ್ಮ ಜಿಲ್ಲೆಯ 6 ತಾಲೂಕುಗಳ ತಾಲೂಕು ಘಟಕಗಳನ್ನು ರಚನೆ ಮಾಡಿ. ಇನ್ನು ಜಿಲ್ಲಾಧ್ಯಕ್ಷ ಕೆಎಂ ಮುನೇಗೌಡ ಮಾತನಾಡಿ, ಜಿಲ್ಲೆ ಮತ್ತು ತಾಲೂಕಿನ ಪದಾಧಿಕಾರಿಗಳು ಪಕ್ಷದ ಬಲವರ್ಧನೆಗಾಗಿ ಕೆಲಸ ಮಾಡಬೇಕು. ಕಳೆದ ಚುನಾವಣೆಯಲ್ಲಿ ಸೋಲಿನ ಬಗ್ಗೆ ಗಮನ ಅರಿತುಕೊಂಡು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಎಂದು ಹೇಳಿದರು. ನಮ್ಮ ಮಾಜಿ ಮುಖ್ಯಮಂತ್ರಿಗಳನ್ನ ಹೇಳಿದರೆ, ಈಗಾಗಲೇ 150 ಜನರ ಪಟ್ಟಿಯನ್ನ ಈಗಾಗಲೇ ತಯಾರು ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ 150 ಜನ ಅಭ್ಯರ್ಥಿಗಳನ್ನ ಈಗಾಗಲೇ ಬಿಡುಗಡೆ ಮಾಡಿ ಈಗಾಗಲೇ ಕೆಲವರಿಗೆಲ್ಲ ಸುಮಾರು ಜನಕ್ಕೆಲ್ಲ ಹೇಳ್ಬಿಟ್ಟಿದ್ದಾರೆ, ತಾವು ನಿಮ್ಮ ಕ್ಷೇತ್ರದಲ್ಲಿ ತಾವು ಕೆಲಸ ಮಾಡ್ಕೊಳ್ಳಿ, ತಾವೇ ಅಭ್ಯರ್ಥಿಗಳು ಅಂತ. ಮತ್ತೆ ಅಧಿಕೃತವಾಗಿ ಸಂಕ್ರಾಂತಿ ಆದ್ಮೇಲೆ 150 ಜನ ಅಭ್ಯರ್ಥಿಗಳನ್ನ ನೇಮಕ ಮಾಡ್ತಾರೆ. ಆ 150 ಜನ ಅಭ್ಯರ್ಥಿಗಳು ಇನ್ನು ಉಳಿಕೆ ಏನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತಾರೆ ಅಂತ ಅಭ್ಯರ್ಥಿಗಳನ್ನ ನೇಮಕ ಮಾಡ್ತಾರೆ. ಖಂಡಿತವಾಗ್ಲೂ ಯಾವುದೇ ರೀತಿಯ ಶಾಸಕರ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ನಮ್ಗೆ ಗೊಂದಲ ಇದೆ. ರಾಜ್ಯಾಧ್ಯಕ್ಷರು ಯಾರನ್ನ ನೇಮಕ ಮಾಡ್ತಾರೆ, ಯಾರನ್ನ ಸೂಚನೆ ಮಾಡ್ತಾರೆ, ಅವ್ರ ಜೊತೆಲ್ಲೋಗಿ ನಾವು ಪಕ್ಷ ಚಿಹ್ನೆಯನ್ನು ಇಟ್ಕೊಂಡು ನಾವು ಸಂಘಟನೆ ಮಾಡೋದ್ರಲ್ಲಿ ತೊಡಗಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಉಪಸಭಾಪತಿ ಜಿಕೆ ಕೃಷ್ಣಾರೆಡ್ಡಿ, ಗೌರಿಬಿದನೂರು ಜೆಡಿಎಸ್ ಮುಖಂಡ ನರಸಿಂಹಮೂರ್ತಿ, ಜಿಲ್ಲಾ ವೀಕ್ಷಕರು ರೋಷನ್ ಅಬ್ಬಾಸ್, ತಾಲೂಕು ಅಧ್ಯಕ್ಷ ಕೆಆರ್, ಜೆಡಿಎಸ್ ಜಿಲ್ಲಾ ಹಾಗೂ ತಾಲೂಕಿನ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಎಲ್ಲ ಚಿಕ್ಕಬಳ್ಳಾಪುರ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಶ್ರೀ ಯೋಗಿ ನಾರಾಯಣ ಸೇವಾ ಟ್ರಸ್ಟ್ ಮತ್ತು ನ್ಯಾಷನಲ್ ಕೆಡೆಟ್ ಕ್ರಾಪ್ಸ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರುಗಳ ಸಹಯೋಗದೊಂದಿಗೆ ಇಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಜಿಲ್ಲಾಧಿಕಾರಿ ಆರ್ ಲತಾ ದೀಪ ಬೆಳಗುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಆರ್ ಲತಾ, ನೀವು ರಕ್ತದಾನ ಮಾಡುವುದರಿಂದ ಒಂದು ಜೀವವನ್ನು ಉಳಿಸಬಹುದು. ಕರೋನಾ ಬಂದಾಗಿನಿಂದ ರಕ್ತದಾನ ಶಿಬಿರಗಳು ಕಮ್ಮಿಯಾಗಿವೆ. ರಾಜ್ಯದಲ್ಲೇ ರಕ್ತದ ಕೊರತೆ ಇದ್ದು ನೀವು ರಕ್ತದಾನ ಮಾಡುವುದರಿಂದ 3-4 ಜನರ ಜೀವವನ್ನು ಉಳಿಸಬಹುದು. ಜನಸಾಮಾನ್ಯರು ಹಾಗೂ ವಿದ್ಯಾರ್ಥಿಗಳು ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿ ಎಂದು ಸೂಚನೆ ನೀಡಿದರು. ಸೊ ಆ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಇವಾಗ ಕಮ್ಮಿ ಆಗಿದೆ ನಮ್ಮ ಕೊರೋನಾ, ಸ್ವಲ್ಪ ಗ್ಯಾದರಿಂಗ್ ಎಲ್ಲ ಅಟ್ಲೀಸ್ಟ್ ಇನ್ನು ಇಂಟರ್ವಲ್ಸ್ನಲ್ಲಿ ನಾವು ಮಾಡ್ಕೋಬೋದು. ಅಂದರೆ ಜನನ ಇನ್ನು ಇನ್ಸ್ಟಾಲ್ಮೆಂಟ್ ಅಂದರೆ ಒಂದು 10 ಜನ 20 ಜನ ಅದ ನಂತರ ಇನ್ನು 20 ಜನಕ್ಕೆ ಇನ್ನೊಂದು 1 ಅವರ್ ಅದು ಬನ್ನಿ ಆ ಥರ ಏನಾದ್ರು ಹೇಳಿನಾರು. ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನ ನಾವು ಖಂಡಿತ ಮಾಡಲೇಬೇಕು. ನಾನು ಇನ್ಫ್ಯಾಕ್ಟ್ ಹೇಳ್ತಾ ಇದ್ದೆ ನಾನು ಕುಡಿರಂಗಪ್ಪ ಅವ್ರಿಗೂ ಕೂಡ, ನಾಟ್ ಇನ್ ಹಂಡ್ರೆಡ್ಸ್, ಯು ಶುಡ್ ಥಿಂಕ್ ಆಫ್ ಡೂಯಿಂಗ್ ಇಟ್ ಇನ್ 1000 ಯೂನಿಟ್ಸ್. ಆ ಥರ ಈಗ ನಮ್ಮ ಡಿಗ್ರಿ ಕಾಲೇಜಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಕಾಲೇಜ್ ಮಕ್ಕಳು ಖಂಡಿತ ನಾವು ಅದೊಂದು ನಾನು ಇನ್ಫ್ಯಾಕ್ಟ್ ಎಲ್ಲ ಕಾಲೇಜ್ಗಳಿಗೂ ನಾನು ಲೆಟರ್ ಕೂಡ ಬರೆದಿದ್ದೀನಿ. ಸೊ ಕಾಲೇಜ್ನಲ್ಲೇ ನಾವು ಅದನ್ನು ನಾವು ಕ್ಯಾಂಪ್ಸ್ಗಳನ್ನ ಮಾಡ್ತೀವಿ, ಅಲ್ಲಿ ಕೂಡ ನೀವು ಮಾಡ್ಬೋದು ಅಂತ. ಮತ್ತು ಸಿಟಿನಲ್ಲೂ ಕೂಡ ತುಂಬ ಪ್ರಚಾರ ಕೊಟ್ಟರೆ ಖಂಡಿತ 1000 ಯೂನಿಟ್ ಮಾಡೋದು ಕಷ್ಟ ಆಗಲ್ಲ. ಖಂಡಿತ ಈಗ ಹೇಳ್ತಾರೆ ಎವ್ರಿ 3 ಮಂತ್ಸ್ ಒನ್ಸಲ್ಲಿ ಕೊಟ್ಟರೆ ಖಂಡಿತ ಅದು ನಮ್ಮ ಆರೋಗ್ಯ ಇನ್ನೂ ವೃದ್ಧಿ ಆಗುತ್ತೆ. ಅದೆಲ್ಲ ಬಹುಶಃ ಸಾಕಷ್ಟು ಜನ ನಿಮ್ಗಳಿಗೆ ಗೊತ್ತೇ ಇದೆ. ಬಟ್ ಏನಂದರೆ ಈಗ ತುಂಬ ಶಾರ್ಟೇಜ್ ಇದೆ. ನನಗೇನೆ ಪರ್ಸ್ನಲಿ ಕೂಡ ನಮ್ಮ ತಾಯಿಗೆ ಅಡ್ಮಿಟ್ ಆದಾಗ ಐ ಹ್ಯಾವ್ ಟು ಲಿಟಲ್ ವರ್ಕ್ ಆನ್ ಇಟ್. ಅಂದರೆ ಯಾರಿಗೊಬ್ಬ ಹೇಳೋದು ಮಾಡೋದು ಅರೇಂಜ್ ಮಾಡೋದು ಈ ಥರದ್ದೆಲ್ಲ ಆಗೋ ಅಂಥ ಪರಿಸ್ಥಿತಿ ಕೊರೋನಾ ಇದ್ದ ಸಮಯದಲ್ಲಿ. ಆ ಥರ ಖಂಡಿತ ಎಲ್ಲ ಹಾಸ್ಪಿಟಲ್ಗಳಲ್ಲೂ ಆ ಸಮಸ್ಯೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಮೊದಲು ಮನುಷ್ಯರಲ್ವಾ, ಸೊ ನಾವೀಗ ಚೆನ್ನಾಗಿದ್ದೀವಿ, ಸೊ ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋಣ.
ಸೊ ಈ ನಮ್ಮ ಬ್ಲಡ್ಡು ಯಾರಿಗೋ ಒಂದು ಸೆಕೆಂಡಿಗೆ ಹೆಲ್ಪ್ ಆಗುತ್ತೆ, 3 ಸೆಕೆಂಡಿಗೆ ಹೆಲ್ಪ್ ಆಗುತ್ತೆ ಕೊಡೋದ್ರಿಂದ, ಆ್ಯಂಡ್ ನಮ್ಮ ಆರೋಗ್ಯನೇ ವೃದ್ಧಿ ಆಗುತ್ತೆ ಅಂದರೆ ವೈ ನಾಟ್ ಅಲ್ವಾ. ಸೊ ನಮ್ಗೆ ಆ ಒಂದು ಇನ್ನು ಕಾರ್ಯಕ್ರಮದಲ್ಲಿ ಕೋಡಿರಂಗಪ್ಪ, ಎಸ್ ಪಿ ಮಿಥುನ್ ಕುಮಾರ್, ನಾರಾಯಣ ರೆಡ್ಡಿ, ಡಿವೈಎಸ್ಪಿ ವಾಸುದೇವ್ ಮತ್ತಿತರರು ಹಾಜರಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಅರದೇಶನಹಳ್ಳಿ ಗ್ರಾಮದಲ್ಲಿನ ವಿಜಯ್ ಕುಮಾರ್ ಕಚೇರಿ ಬಳಿ ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಕಾಂಗ್ರೆಸ್ ಮುಖಂಡರುಗಳ ನೇತೃತ್ವದಲ್ಲಿ ನಡೆಯಿತು. ಅರದೇಶನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಶಾಸಕ ವೆಂಕಟಸ್ವಾಮಿ ಮಾತನಾಡುತ್ತಾ, ದೇಶದಲ್ಲಿ, ರಾಜ್ಯದಲ್ಲಿ ಹಾಗೂ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿಲ್ಲ. ಕಳೆದ ಸಾಲಿನಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಅನೇಕ ಜನರ ಅಭಿವೃದ್ಧಿ ಕಾರ್ಯಗಳು ನಡೆದಿರುವುದು ಬಿಟ್ಟರೆ, ನಂತರ ಬಂದ ಸಮ್ಮಿಶ್ರ ಸರ್ಕಾರದಲ್ಲಿ ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿರವರು ಜನರ ಸಂಕಷ್ಟಗಳಿಗೆ ಸ್ಪಂದಿಸದೆ ಅಧಿಕಾರಗಳನ್ನ ಹಾಗೂ ಕಾಂಗ್ರೆಸ್ ಪಕ್ಷದವರನ್ನ ಮನೆಗಳಿಗೆ ಕರೆಸಿಕೊಂಡು ಮನ ಬಂದಂತೆ ಮಾತನಾಡುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಜನರು ಅವರಿಗೆ ತಕ್ಕ ಪಾಠ ಕಲಿಸಿದರು ಎಂದರು. ಭಾಳಷ್ಟು ಸಮಸ್ಯೆಗಳಿತ್ತು. ಏನು ಅಧ್ಯಕ್ಷರಾದ್ಮೇಲೆ ವಿಜಯಕುಮಾರ್ ಅವರು, ದೀಪ್ತಿ ವಿಜಯಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ ನಮ್ಮ ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಂಜಣ್ಣವರು ಸುಮಾರು ನನಗೆ ಗೊತ್ತಿರೋ ಹಂಗೆ ಈ ಒಂದೂವರೆ ತಿಂಗಳಲ್ಲಿ 8-10 ಬಾರಿ ನಿಮ್ಮ ಮುಖಂಡರನ್ನೆಲ್ಲ ಕರೆಸಿ ನಾವು ಮುಂದಿನ ದಿವಸದಲ್ಲಿ ಹೇಗೆ ಹೋಗಬೇಕು, ಯಾವ ಒಗ್ಗಟ್ಟಿಂದ ಹೋಗಬೇಕು, ಒಗ್ಗಟ್ಟಿಂದ ಹೋದರೆ ಏನಾಗ್ತದೆ ಅನ್ನೋದನ್ನ ಒಂದು ಇದು ಮಾಡಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿಸಿರೋದು. ಇದಕ್ಕೆ ಕಾರಣ ನೀವು ನಮ್ಮ ಈ ಭಾಗದ ಮುಖಂಡರು ಎಲ್ಲ ಮುಖಂಡರುಗಳು ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ. ಇವತ್ತು ಜಿಲ್ಲಾ ಪಂಚಾಯತಿ ಮತ್ತೆ ಬರ್ತಾ ಇದೆ, ತಾಲೂಕು ಪಂಚಾಯತಿ ಬರ್ತಾ ಇದೆ. ಇವತ್ತು ನಮಗೆ MLA ಇರಲಿಲ್ಲ, ಎಲ್ಲೋ ಮಂಜಣ್ಣವ್ರು ಇದ್ದಾಗ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇತ್ತು. ಇವತ್ತು ನಾವು MLA ಇಲ್ಲಾಂದ್ರೂ ಪರವಾಗಿಲ್ಲಪ್ಪ, ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದರು, ಒಳ್ಳೆ ಕೆಲಸ ಆಗ್ತಾ ಇತ್ತು. ಆದರೆ ಮತ್ತೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ಇವತ್ತು ನಿಮಗೆಲ್ಲ ಗೊತ್ತಿದೆ ಏನು ಇವತ್ತು ಈ ಭಾಗದಲ್ಲಿರುವಂಥ JDS ಶಾಸಕರು ನಿಸರ್ಗ ನಾರಾಯಣ ಸೋಮಣ್ಣವರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ. ಇವತ್ತು 5 ವರ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಸಿದ್ದರಾಮಯ್ಯನವರು ಅನೇಕ ಅಭಿವೃದ್ಧಿ ಯೋಜನೆಯನ್ನು ಮಾಡಿದ್ರು, ಆದರೆ ಎಲ್ಲೋ ಒಂದು ಕಡೆ ನಮಗೆ ಬಹುಮತ ಸಿಕ್ಕಿಲ್ಲ. ಆದರೆ ಈ ಕೇವಲ JDSಲ್ಲಿ 35 ಜನ ಶಾಸಕರು ಗೆದ್ದಿದ್ರು. ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಬೆಂಬಲವನ್ನು ಕೊಡ್ತು. ನೀವು ಮುಖ್ಯಮಂತ್ರಿ ಆಗ್ರಿ, ನಾವು ನಿಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಆದರೆ JDS ಅವರು ಏನು ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಣ್ಣವರು ಏನು ಮಾಡಿದ್ರಪ್ಪ ಅಂದರೆ ಎಲ್ಲೂ ಒಂದು ದಿವಸ ಕುಮಾರ್ ಕೃಪಾ ಅವರು ಕೂತಿಲ್ಲ, ಎಲ್ಲೂ MLAಗಳ ಕಷ್ಟ ಸುಖವನ್ನು ಸ್ಪಂದಿಸಿಲ್ಲ. ಅವರು ಬರೀ ವೆಸ್ಟರ್ನ್ ಹೋಟ್ಲಲ್ಲಿ ರೂಮನ್ನು ಮಾಡಿಕೊಂಡು ಅಲ್ಲಿ ಕರೆಯುವಂಥದ್ದು ಅಧಿಕಾರಿಗಳನ್ನ ಮತ್ತೆ ಇವನು MLAವನ್ನು ಕರೆಯೋದಾಗ್ತಾ ಇತ್ತು. ಇದು ಭಾಳ ಬೇಸತ್ತಾಯಿತು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಿಗಾಗ್ಬೋದು, JDS ಶಾಸಕರಿಗೆ. ಆದ್ರಿಂದನೇ ಈ ರಾಜ್ಯದಲ್ಲಿ ಒಂದು JDS ಪಕ್ಷನ ಮುಖ್ಯಮಂತ್ರಿ ತೆಗೆಯಬೇಕು ಅಂತ. ಇನ್ನು ಸಭೆಯಲ್ಲಿ KPCC ಸದಸ್ಯ ಚಿನ್ನಪ್ಪ ಮಾತನಾಡುತ್ತಾ, ತಾಲೂಕಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ನಡೆದಿರುವುದು ಹಾಗೂ ನಡೆಯುತ್ತಿರುವ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ನೀಡಿದ ಅನುದಾನ ಅಷ್ಟೇ, ಆದ್ದರಿಂದ JDS ಮತ್ತು BJP ಪಕ್ಷದವರು ಸುಳ್ಳು ಭರವಸೆ ನೀಡದಂತೆ ಕಾಂಗ್ರೆಸ್ ಪಕ್ಷ ನೀಡದೆ ಅಭಿವೃದ್ಧಿಯ ಚಿಂತನೆಗೆ ಒತ್ತು ನೀಡುತ್ತದೆ ಎಂದರು. ಅವರಿಗೆ ನಮ್ಮ ತಾಲೂಕಿನ ಬಗ್ಗೆ ನಿಜವಾಗೂ ಕಾಳಜಿ ಇದ್ದಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಈ ಭಾಗದಲ್ಲಿ ನಾವು ಅನುಭವಿಸ್ತಾ ಇರ್ತಕ್ಕಂಥ ಶಾಶ್ವತವಾದಂಥ ಜಲವಂತ ಸಮಸ್ಯೆ ಅಂದರೆ ಕುಡಿಯೋ ನೀರಿನ ಅಹಾಕಾರ ಈ ಭಾಗದಲ್ಲಿ ಹೆಚ್ಚಿಗೆ ಕಾಣ್ತಾ ಇದೆ. ಇವತ್ತು ಅದರಲ್ಲಿ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಈ ಭಾಗದಲ್ಲಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ವೀರಪ್ಪ ಮೊಯ್ಲಿಯವರ ಒಂದು ಶ್ರಮೆಯಿಂದ ಈ ಭಾಗದಲ್ಲಿ ಏನಾದರೂ ಮಾಡಿ ಕುಡಿಯೋ ನೀರಿಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು, ಜೊತೆಗೆ ಈ ಕಡೆ ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ತರಬೇಕು ಅಂತೇಳಿ HN ವ್ಯಾಲಿ ಅಂತ ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಅದು ಅವರೇನು ಅವಧಿನಲ್ಲಿ ಹೇಳಿದರು ಹೇಳದಂತೆ ನಡ್ಕೋಬೇಕು ಅಂತ ಸರ್ಕಾರ ಹೋಗೋದ್ರೊಳಗಡೆ ನಾನು ಕೆರೆಗೆ ನೀರು ತುಂಬಿಸ್ತೀನಿ ಅಂತ ಮಾತು ಕೊಟ್ಟಿದ್ರು. ಇವತ್ತು ಅದರಂತೆ ದೇವನಹಳ್ಳಿ ತಾಲೂಕಿಗೆ 70 MLD ನೀರನ್ನು ಕೊಡಬೇಕಾಯಿತು. ಆ 70 ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್ ಮಾತನಾಡುತ್ತಾ, ಶಾಸಕರು ಹೊದಲೆಲ್ಲ ನಾನು ಶಾಸಕನಾಗಿ ಬಂದ ನಂತರವೇ ಎಲ್ಲ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಮಾಡುತ್ತಿರುವುದಾಗಿ ಸುಳ್ಳು ಹೇಳುತ್ತಿರುವುದಕ್ಕೆ ಜನತೆ ತಕ್ಕ ಉತ್ತರ ನೀಡಲಿದ್ದಾರೆ. ದೇವನಹಳ್ಳಿಯಲ್ಲಿ ಶಾಸಕರು ತುಂಬಾ ಬುದ್ಧಿವಂತರಾಗಿದ್ದಾರೆ, ನೀವು ಹೇಳಿದ್ದನ್ನೆಲ್ಲ ನಂಬಲು ಮೂಡರಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರುವ ಅಭಿವೃದ್ಧಿ ಬಿಟ್ಟರೆ ಕ್ಷೇತ್ರಕ್ಕೆ ಶಾಸಕರ ಅಭಿವೃದ್ಧಿ ಶೂನ್ಯ ಎಂದರು. ವಿಶೇಷವಾದ ಅನುದಾನ ತಗೊಂಡಿಲ್ಲ ಅವರು,
ಸ್ವಾಭಾವಿಕವಾಗಿ 224 ಕ್ಷೇತ್ರಕ್ಕೂ ನಾವು ಕಟ್ಟೋ ಟ್ಯಾಕ್ಸ್ ಇಂದ ಸ್ವಾಭಾವಿಕವಾಗಿ ಹೋಗುವಂತ ಅನುದಾನಗಳು ಬಂದೇ ಬರ್ತದೆ. ಅದು ಮಾಡ್ತಿದ್ದಾರೆ ಬಿಟ್ರೆ ವಿಶೇಷವಾದಂತ ನಮ್ಮ ತಾಲೂಕಿಗೆ ಈ ಕೆಲಸ ಬೇಕು. ನಾವು ಆರ್ ಸಿ ಕಳಿಸಿರೋದು ಏನಕ್ಕೆ, ನಿಮ್ಮನ್ನ ರಿಯಲ್ ಎಸ್ಟೇಟ್ ಮಾಡಕ್ಕಲ್ಲ, ವಿಶೇಷವಾದ ಅನುದಾನಗಳನ್ನ ತಗೊಂಡ್ಬಂದು ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡಬೇಕು ಅಂತ. ಹಿಂದೆ ಇರತಕ್ಕಂಥ ನಮ್ಮ ಶಾಸಕರಾಗ್ಬೋದು, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರುಗಳಾಗ್ಬೋದು, ಪಂಚಾಯತಿ ಅಧ್ಯಕ್ಷರುಗಳಾಗ್ಬೋದು, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಕೃಷ್ಣ ಬೈರೇಗೌಡರ ಹತ್ರ ಆಗ್ಬೋದು, ನಮ್ಮ ಸಂಸದರಾದಂಥ ವೀರಪ್ಪ ಮೊಯ್ಲಿಯವರ ಹತ್ರ ಆಗ್ಬೋದು, ಪ್ರತಿದಿನ ಹೋಗಿ ನಮ್ಮ ಕ್ಷೇತ್ರಕ್ಕೆ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು. ಭಯಪ್ಪಯಿಂದ ನನ್ನ ಪ್ರಕಾರ ಈ ಪಂಚಾಯತಿಗೆ ನಮ್ಮ ಜಿಲ್ಲಾ ಪರಿಷತ್ ಸದಸ್ಯರಿಗೆ 2.5 ಕೋಟಿ ಕೊಟ್ಟರು. ನಮ್ಮ ಭಯಪ್ಪ ಸದಸ್ಯರುಗಳಿದ್ರು ಇದೇ ಭಾಗದ ಶ್ರೀರಾಮಣ್ಣರಾಗ್ಬೋದು, ನಾಗೇಶ್ವರಾಗ್ಬೋದು, ಅವ್ರಿಗೆ ಎಲ್ಲ ವಿಶೇಷವಾಗಿ ಭಯಪ್ಪಯಿಂದ ಅನುದಾನಗಳು ಕೊಟ್ಟಿದ್ದಾರೆ. ಇವತ್ತು ಇಡೀ ಕ್ಷೇತ್ರ ನಮ್ಮ ಕುಂದಾಣ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನೋಡಿದ್ರೆ ಖುಷಿ ಆಗ್ತದೆ. ಯಾಕೆಂತಂದ್ರೆ ಆಲ್ಮೋಸ್ಟ್ ಎಲ್ಲ ರೋಡ್ಗಳು ಮುಗಿದಿದ್ದಾವೆ, ಯಾವುದು ಬಾಕಿ ಇಲ್ಲ. ಏನೋ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರ ವ್ಯಾಪ್ತಿಯಲ್ಲಿ ಮಾಡಬೇಕಾದಂಥದ್ದು ಯಾವುದು ಬಾಕಿ ಇಲ್ಲ. ಪ್ರತಿ ಹಳ್ಳಿಲೂ ಹುಡುಕಿ ಹುಡುಕಿ ಕಾಂಕ್ರೀಟ್ ಹಾಕಿದೀವಿ ನಾವು. ಆದರೆ ಇವರು ಮೊನ್ನೆ ಯಾವುದೋ ಒಂದು ಸಭೆಯಲ್ಲಿ ಹೇಳ್ತಾರೆ ನಾನು ಬಂದಮೇಲೆ ಜಾಲಗೆ ಪಂಚಾಯತಿನ ಅಭಿವೃದ್ಧಿ ಮಾಡಿದ್ದೀನಿ ಅಂತ. ದಯಮಾಡಿ ನೀವು ಹೇಳಬೇಕಾಗ್ತದೆ ನಮ್ಮ ಜಾಲಗೆ ಪಂಚಾಯತಿಗಾಗಲಿ ಅಥವಾ ತಾಲೂಕಲ್ಲಾಗಲಿ ನಿಮ್ಮದು ಕೊಡುಗೆ ಏನು ಅಂತ. ಬರೀ ಸುಳ್ಳು ಹೇಳೋದೊಂದೇ ಮಾನದಂಡ ಆಗಲ್ಲ. ದಯಮಾಡಿ ನೀವು ನಮ್ಮ ಜನ ಬುದ್ಧಿವಂತರಿದ್ದಾರೆ, ಯಾವುದೇ ಕಾರಣಕ್ಕೂ ನಿಮ್ಮ ಸುಳ್ಳನ್ನು ನಂಬಲ್ಲ. ಮುಂದಿನ ದಿನಗಳಲ್ಲಿ ಹತ್ರ ಬರ್ತಕ್ಕಂಥ ತಾಲೂಕು ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿಯಲ್ಲಿ ಆಗ್ಬೋದು, ನಿಮ್ಗೆ ಆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲಿ ಇನ್ನು ಇದೇ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಜಗನ್ನಾಥ್, ಜಾಲಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ದೀಪ್ತಿ ವಿಜಯ್ ಕುಮಾರ್, ಜಿಲ್ಲಾ ಪಂಚಾಯತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್, ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ರವಿಕುಮಾರ್, ಅನೇಕರು ಮುಖಂಡರು ಹಾಜರಿದ್ದರು. ಡಿಸಿ ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಕರೋನಾ ಆಟ ತಾಲೂಕಿನಲ್ಲಿ ಮತ್ತೆ ಪ್ರಾರಂಭವಾಗುವಂತಹ ಎಲ್ಲ ಸೂಚನೆಗಳು ದಟ್ಟವಾಗಿ ಕಾಣ್ತಾ ಇದೆ. ತಾಲೂಕು ಕರೋನಾ ಮುಕ್ತವಾಯಿತು ಎಂದು ತಾಲೂಕು ಆಡಳಿತ ನೀಡಿದ ಸಡಿಲಿಕೆಯಿಂದ ಜನ ಸ್ವೇಚ್ಛೆಯಿಂದ ನಿರ್ಭೀತಿ ಹಾಗೂ ನಿರಾತಂಕದಿಂದ ಮಾಸ್ಕ್ ಧರಿಸದೆ, ಸಾಮಾಜಿಕ ಅಂತರ ಪಾಲಿಸದೆ ಮತ್ತೊಮ್ಮೆ ಕರೋನಾವನ್ನು ಸ್ವಾಗತಿಸುವ ತರಾತುರಿಯಲ್ಲಿದ್ದಾರೆ. ಈ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ಇನ್ನು ಈ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದಂತೆ ಇಂದು ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಹಠಾತ್ ಆಗಿ ಸಂಚರಿಸಿದ ತಹಶೀಲ್ದಾರ್ ಸಿಗ್ಬತ್ ಉಲ್ಲಾ, ಪೊಲೀಸ್ ವೃತ್ತ ನಿರೀಕ್ಷಕ ಲಿಂಗರಾಜು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರಾಜಶೇಖರ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಹಾಗೂ ತಾಲೂಕು ಪಂಚಾಯಿತಿ ಮುಖ್ಯಾಧಿಕಾರಿ ರವೀಂದ್ರ ಅವರ ತಂಡ ಸ್ವೇಚ್ಛೆಯಾಗಿ ಮಾಸ್ಕ್ ಧರಿಸದೆ ತಿರುಗಾಡುತ್ತಿದ್ದ ಹೋಟೆಲ್ಗಳ ಬಳಿ ಮಾತುಕತೆಯಲ್ಲಿದ್ದ ಸಾರ್ವಜನಿಕರಿಗೆ ಚಳಿಬಿಡಿಸಿದರು. ವ್ಯಾಪಾರಿಗಳಿಗೆ ಕಠಿಣವಾಗಿ ಎಚ್ಚರಿಕೆ ನೀಡಿದ ಅಧಿಕಾರಿಗಳು ಇನ್ನೊಮ್ಮೆ ಜನರನ್ನು ಗುಂಪು ಗುಂಪಾಗಿ ಸೇರಿಸಿಕೊಂಡರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಸರಿ, ಅಂಗಡಿ ಕ್ಲೋಸ್ ಮಾಡಿಸ್ತಾರೆ ಬಸ್ ಸ್ಟ್ಯಾಂಡ್ ಇನ್ನು ಮುಖ್ಯ ರಸ್ತೆಯಲ್ಲಿರುವಂತಹ ಖಾಸಗಿ ಕ್ಲಿನಿಕ್ಗೆ ಭೇಟಿ ನೀಡಿ ಜ್ವರ, ಗಂಟಲು ನೋವು, ಮೈಕೈ ನೋವೆಂದು ಚಿಕಿತ್ಸೆಗಾಗಿ ಬರುವ ರೋಗಿಗಳಿಗೆ ಕಡ್ಡಾಯವಾಗಿ ಕೊರೋನಾ ಪರೀಕ್ಷೆ ಮಾಡಬೇಕು, ಅಂತಹವರ ಮೊಬೈಲ್ ಸಂಖ್ಯೆ ನಮೂದಿಸಬೇಕು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಸಮಯದಲ್ಲಿ ಮಾತನಾಡಿದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಕರೋನಾ ಮುಕ್ತವಾಗಿದ್ದ ಗುಡಿಬಂಡೆ ತಾಲೂಕು ಇಂದು ಜನರ ಸ್ವೇಚ್ಛೆಯಿಂದಾಗಿ ಮತ್ತೆ ಆವರಿಸುವ ಲಕ್ಷಣಗಳು ಕಾಣುತ್ತಿವೆ. ಜನರು ಈಗಲಾದರೂ ಹೆಚ್ಚಿತ್ತು ಕರೋನಾ ನಿಯಮಗಳನ್ನು ಪಾಲಿಸಬೇಕು, ಇಲ್ಲವಾದಲ್ಲಿ ಮತ್ತೆ ಲಾಕ್ಡೌನ್ ಅನಿವಾರ್ಯವಾಗುತ್ತದೆ ಎಂದು ತಿಳಿಸಿದರು. ನಮಗೆಲ್ಲರಿಗೂ ಗೊತ್ತಿದೆ, ಈಗ ನಾವು ಮೊದಲನೇ ಅಲೆ, ಎರಡನೇ ಅಲೆಯಲ್ಲಿ 60 ವರ್ಷ ಮೇಲ್ಪಟ್ಟವ್ರಿಗೆ ಅಫೆಕ್ಟ್ ಜಾಸ್ತಿ ಆಯಿತು, ಎರಡನೇ ಅಲೆಯಲ್ಲಿ 45 ವರ್ಷ ಮೇಲ್ಪಟ್ಟವರು ಮತ್ತು 60 ವರ್ಷ ಮೇಲ್ಪಟ್ಟವರು ಎಲ್ಲರಿಗೂ ಅಫೆಕ್ಟ್ ಆಯಿತು. ಈಗ ಮೂರನೇ ಅಲೆ ಒಂದು ಎಸ್ಟಿಮೇಷನ್ ಇದೆ, ಎಲ್ಲರಿಗೂ 60 ವರ್ಷ ಮೇಲ್ಪಟ್ಟವ್ರಿಗೆ, 45 ವರ್ಷ ಮೇಲ್ಪಟ್ಟವ್ರಿಗೆ ಮತ್ತು ಚಿಕ್ಕ ಮಕ್ಕಳಿಗೂ ಸಹಿತ ಅಫೆಕ್ಟ್ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಕೇರಳದಲ್ಲಿ ದಿನಂಪ್ರತಿ 24,000 ಹೊಸ ಪ್ರಕರಣಗಳು ದಾಖಲಾಗ್ತಾಯಿದೆ. ಅದೇ ರೀತಿಯಾಗಿ ಕೇರಳಕ್ಕೆ ಹೊಂದಿಕೊಂಡಂಥ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಇದೆಲ್ಲ ಏನಿದೆ ಇಲ್ಲೆಲ್ಲನೂ ಸಹಿತ ಪ್ರಕರಣಗಳು ಜಾಸ್ತಿ ಆಗ್ತಾಯಿದೆ. ನಮ್ಮಲ್ಲೂ ಸಹಿತ ಈಗ 0 ಇದ್ದಿದ್ದು ಕೆಲವೊಂದು ಪ್ರಕರಣಗಳಿದೆ. ದಿನ ಒಂದು ಇವಾಗ ಆ್ಯಕ್ಟಿವ್ ಕೇಸಸ್ ಒಂದು 200 ಇದೆ ಡಿಸ್ಟ್ರಿಕ್ಟಲ್ಲಿ. ನಮ್ಮ
ತಾಲೂಕಿನಲ್ಲಿ ನಾಲ್ಕಿದೆ, ಅದರಲ್ಲಿ ಒಬ್ಬರು ಸೀರಿಯಸ್ ಆಗೂ ಇದ್ದಾರೆ. ಸೊ ಹಾಗಾಗಿ ಈಗ ಮೂರನೇ ಅಲೆ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇರೋ ಒಂದು ಪ್ರಯುಕ್ತ ಇವತ್ತು ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ವಿಡಿಯೋ ಕಾನ್ಫರೆನ್ಸ್ ಅನ್ನು ಮಾಡಿ ನಮ್ಮ ಏನು ಚಟುವಟಿಕೆಗಳಿದ್ವು, ಏನು ನಿಯಂತ್ರಣ ಚಟುವಟಿಕೆಗಳು ಏನಿತ್ತು ಅದೆಲ್ಲನೂ ಸಹಿತ ಗೇರಪ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದರ ಅನ್ವಯ ಇವತ್ತಿನ ದಿವಸ ನಾವು ತಹಸೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ ಇ ಓ ಸಾಹೇಬರು, ಸಿ ಓ ಸಾಹೇಬರು, ಹಾಗೆಯೇ ಸಿ ಪಿ ಐ ಸಾಹೇಬರು ಎಲ್ಲರೂ ಸಹಿತ ಇವತ್ತು ನಗರ ಪ್ರದಕ್ಷಿಣೆಯನ್ನು ಮಾಡಿ. ವಿ ರಾಜಶೇಖರ್, ಅಮುಕ್ ಟಿವಿ, ಗುಡಿಬಂಡೆ. ಇನ್ನು ಅಪೌಷ್ಟಿಕತೆ ನಿವಾರಣೆ ಹಾಗೂ ಕೋಳಿ ಸಾಕಾಣಿಕೆಗೆ ಪ್ರೋತ್ಸಾಹ ನೀಡಲು ಬಡ ಕುಟುಂಬಗಳಿಗೆ ಉಚಿತವಾಗಿ ಕೋಳಿ ಮರಿಗಳನ್ನು ವಿತರಣೆ ಮಾಡಲಾಗ್ತಾ ಇದ್ದು ಫಲಾನುಭವಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಹೀಗೆಂದು ಜಿಲ್ಲಾ ಪಂಚಾಯತ್ ಸದಸ್ಯ ವೈ ಸಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಹುಳಿಯಾರು ಹೋಬಳಿಯ ಯಳನಾಡು ಗ್ರಾಮ ಪಶುವೈದ್ಯ ಆಸ್ಪತ್ರೆಯ ವತಿಯಿಂದ ಇಂದು ಎಸ್ಸಿ ಎಸ್ಟಿ ಹಾಗೂ ಇತರೆ ವರ್ಗ ಸುಮಾರು 20 ಫಲಾನುಭವಿಗಳಿಗೆ ತಲಾ 5 ಕೋಳಿ ಮರಿಗಳ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೈ ಸಿ ಸಿದ್ದರಾಮಯ್ಯ ಮಾತನಾಡಿದರು. ನಮ್ಮ ಪೂರ್ವಿಕರ ಮನೆಯ ಹಿತ್ತಲಿನಲ್ಲಿ ಹಣ್ಣು ತರಕಾರಿ ಸೊಪ್ಪು ಬೆಳೆಯುತ್ತಿದ್ದರಲ್ಲದೆ ನಾಟಿ ಕೋಳಿ ಹಸು ಎಮ್ಮೆ ಸಾಕಿ ಉಪಯೋಗಿಸುತ್ತಿದ್ದರು. ಹಾಗಾಗಿಯೇ ಅವರು ದಷ್ಟಪುಷ್ಟವಾಗಿಯೂ ಆರೋಗ್ಯವಾಗಿಯೂ ಬಹಳ ವರ್ಷಗಳ ಕಾಲ ಬಾಳುತ್ತಿದ್ದರು. ಆದರೆ ಈಗಿನ ಕಾಲದವರು ಹಿತ್ತಲ ಸಂಪ್ರದಾಯ ಮರೆತ ಪರಿಣಾಮ ಅಪೌಷ್ಟಿಕತೆಗೆ ತುತ್ತಾಗುತ್ತಿದ್ದಾರೆ. ಹಾಗಾಗಿ ನಾಟಿ ಕೋಳಿ ಸಾಕಿ ಬಳಸಿ ಪೌಷ್ಟಿಕತೆ ಪಡೆಯಲೆಂದು ಸರ್ಕಾರ ಉಚಿತವಾಗಿ ಕೋಳಿ ಮರಿ ವಿತರಿಸಲಾಗುತ್ತಿದೆ ಎಂದರು. ಎಲ್ಲ ನಾವು ಗಿರಿರಾಜ ಮತ್ತು ಗಿರಿರಾಜ ಕೋಳಿ ಕೊಡ್ತಿದ್ವಿ, ಈಗ ಹಸಿರಿ ಅಂತ ಹೇಳಿ ಒಳ್ಳೆ ತಳಿ ಕೊಡ್ತಾವ್ರೆ. ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಇರೋದಿಲ್ಲ, ಮಾಮೂಲಿ ನಾಟಿ ಕೋಳಿ ಇರುತ್ತೆ. ನಾಟಿ ಕೋಳಿಗಿಂತ ಮಾಂಸ ಭಾಳ ರುಚಿಕರವಾಗಿರುತ್ತೆ ಮತ್ತು ವಿಟಮಿನ್ನು ಪ್ರೋಟೀನು ಐರಿಚ್ ಇರುತ್ತೆ. ಹಂಗಾಗಿ ಹಳ್ಳಿಯ ರೈತರಿಗೆ ಪ್ರೋಟೀನು ವಿಟಮಿನ್ ಕೊರತೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಪಶುಪಾಲನಾ ಇಲಾಖೆಯಿಂದ ಇವತ್ತು ಒಂದೊಂದು ಫಲಾನುಭವಿ ಫ್ರೀಯಾಗಿ ದುಡ್ಡು ಕಟ್ಟಿಸ್ಕೊಂಡೆ ಒಂದೊಂದು ಫಲಾನುಭವಿಗಳಿಗೆ 5 ಮರಿಯಂತೆ 20 ಜನಕ್ಕೆ ಫಲಾನುಭವಿಗಳಿಗೆ ಬಂದಿದೆ. 20 ಜನ ಫಲಾನುಭವಿಗಳು ಮರಿಗಳನ್ನ ತಗೊಂಡೋಗಿ ಚೆನ್ನಾಗಿ ಸಾಕಿ ಮತ್ತು ಹೆಂಗಸರು ಮಕ್ಕಳು ಬಸರಿಗೆ ಬಾಣ್ತಿಯವರು ಇದು ಮಾಂಸನ ಉಪಯೋಗಿಸ್ಕೋಬೇಕು. ಈಗ ಈಗಾಗಲೇ ಮೇಡಮ್ ಹೇಳ್ದಂಗೆ ಹುಂಜಗಳು ಚೆನ್ನಾಗಿ ವೆಯ್ಟ್ ಬರುತ್ತೆ, 5 ಕೆಜಿ ತನಕ ಬರುತ್ತೆ. ಏಟೆಗಳು ಬಂದು 3 ಕೆಜಿ ತನಕ ಬರುತ್ತೆ. ಹಾಗಾಗಿ ವಿಟಮಿನ್ನು ಪ್ರೋಟೀನು ಎಲ್ಲರಿಗೂ ಸಿಗಲಿ ಅನ್ನೋ ಒಂದೇ ಉದ್ದೇಶದಿಂದ ಇಲಾಖೆಯವರು ಇದನ್ನು ಫ್ರೀಯಾಗಿ ವಿತರಣೆ ಮಾಡ್ತಾರೆ. ರೈತರುಗಳು ಇದನ್ನು ತಗೊಂಡೋಗಿ ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಇನ್ನು ಫಲಾನುಭವಿಗಳ ಭಾಗ್ಯದಾತ ಎಂದೇ ಕರೆಸಿಕೊಳ್ಳುವ ಅಜಿಲ್ ತಳಿಯ ಕೋಳಿಗಳ ಸಾಕಾಣಿಕೆ ವಿತರಿಸುವುದು ಉತ್ತಮ ಕಾರ್ಯವಾಗಿದೆ. ಗ್ರಾಮೀಣ ಜನರಿಗೆ ಆರ್ಥಿಕವಾಗಿ ಸ್ವಾವಲಂಬನೆಗೆ ಈ ಕೋಳಿ ಸಾಕಾಣಿಕೆಯಿಂದ ಅನುಕೂಲವಾಗಿದೆ. ಈ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ತಮಗೆ ವಿತರಿಸಿದ ಕೋಳಿ ಮರಿಗಳನ್ನು ಉತ್ತಮ ಸಾಕಾಣಿಕೆ ಮಾಡಬೇಕು ಎಂದು ಸಲಹೆ ನೀಡಿದ್ದರು. ಯಳನಾಡು ಸರ್ಕಾರಿ ಆಸ್ಪತ್ರೆಯ ಪಶುವೈದ್ಯರಾದ ಡಾಕ್ಟರ್ ಸಂಧ್ಯಾರಾಣಿ ಮಾತನಾಡಿ, 20 ಫಲಾನುಭವಿಗಳಿಗೆ 5 ವಾರದ ಅಜಿಲ್ ಕ್ರಾಸ್ ನಾಟಿ ಕೋಳಿ ಮರಿಗಳನ್ನು ವಿತರಿಸಲಾಯಿತು. ಈ ತಳಿಯು ಮೊಟ್ಟೆ ಉತ್ಪಾದನೆ ಹಾಗೂ ಮಾಂಸದ ಉತ್ಪಾದನೆ ಎರಡಕ್ಕೂ ಕೂಡ ಅರ್ಹ ತಳಿಯಾಗಿದೆ. ಈ ತಳಿಯ ಹುಂಜು ಸುಮಾರು 5-6 ಕೆಜಿಯಷ್ಟು, ಯಾಟೆಯು 3-4 ಕೆಜಿಯಷ್ಟು ತೂಕ ಬರುತ್ತದೆ. ಅಲ್ಲದೆ ಕೋಳಿಗಳಿಗಿಂತ ರೋಗ ನಿರೋಧಕ ಶಕ್ತಿಯೂ ಇದರಲ್ಲಿ ಹೆಚ್ಚಾಗಿದ್ದು ಗ್ರಾಮೀಣ ಜನರು ಹಿತ್ತಲ ಕೋಳಿಗಳಾಗಿ ಇವುಗಳನ್ನು ಅತಿ ಕಡಿಮೆ ಖರ್ಚಿನಲ್ಲಿ ಸಾಕಬಹುದು ಎಂದರು. ಇನ್ನು ಈ ವೇಳೆಯಲ್ಲಿ ಡಾಕ್ಟರ್ ಪ್ರಮೋದ್ ಪಾಲ್, ಪಶು ಸಹಾಯಕ ಕಿರಣ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಮೇಶ್ ಸೇರಿದಂತೆ ಫಲಾನುಭವಿಗಳು ಉಪಸ್ಥಿತರಿದ್ದರು. ಕಿರಣ್, ಅಮೋಘ್ ಟಿವಿ, ಹುಳಿಯಾರು. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಶಾಲಾ ಕಾಲೇಜು ಹಾಗೂ ಚಿಕ್ಕ ಚಿಕ್ಕ ಅಂಗಡಿ ಮುಂಗಟ್ಟುಗಳಲ್ಲಿ ತಂಬಾಕಿನ ವಿವಿಧ ಉತ್ಪನ್ನಗಳು ಸೇವನೆ ಮಾಡುವುದನ್ನು ನಿಷೇಧ ಮಾಡುವುದು ಅತ್ಯಗತ್ಯವಾಗಿದೆ ಹೇಗೆಂದು ಜಿಲ್ಲಾ ಸಲಹೆಗಾರರಾದ ರಾಘವೇಂದ್ರ ರವರು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮವು ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಜಾರಿಯಾಗಬೇಕು. ಈಗಾಗಲೇ ತಾಲೂಕುಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಬಿಡಿಬಿಡಿಯಾಗಿ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿದ್ದ ಜಾಲಗಳನ್ನು ಪತ್ತೆ ಮಾಡಿ ಸೆರೆ ಹಿಡಿಯಲಾಗಿದೆ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ತಂಬಾಕು ಸೇವನೆಯಿಂದ ಆರೋಗ್ಯದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪರಿಣಾಮಕಾರಿಯಾದಂತಹ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸಾರ್ವಜನಿಕರಿಗೆ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಆಗುವ ಅಪಾಯಗಳ ಬಗ್ಗೆ ವಿದ್ಯಾರ್ಥಿ ಯುವಜನಾಂಗಕ್ಕೆ ಮನವರಿಕೆ ಮಾಡಬೇಕಾಗಿದೆ. ತೆರವುಗೊಳಿಸುವಂತಹ ಕಾರ್ಯಾಚರಣೆಯನ್ನು ಸಹ ಮಾಡಲಾಗ್ತಾ ಇದೆ. ಅದೇ ಶಾಲಾ ಮುಂಗಟ್ಟುಗಳ ಮುಂದೆಯೂ ಸಹ ಇವತ್ತು ತಂಬಾಕು ನಿಯಂತ್ರಣ ಮಾಡುವ ಉದ್ದೇಶದಿಂದ ಶಿಕ್ಷಕರು 6B ಬೋರ್ಡ್ ಅನ್ನು ಸಹ ಬರೆಸ್ತಾ ಇದ್ದೀವಿ. ಯಾವ ಕಡೆ ಶಾಲೆಗಳಲ್ಲಿ ಇರೋದಿಲ್ಲ ಅವರಿಗೂ ಸಹ ಇದನ್ನು ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ಎಲ್ಲರೂ ಸಹ ಒಂದು ಕುಟುಂಬ ಕಾನೂನನ್ನು ಎಲ್ಲರೂ ಸಹ ತಪ್ಪದೇ ಫಾಲೋ ಮಾಡಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎನ್ನೈ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ದೇವರಾಜು, ಜಿಲ್ಲಾ ಸಲಹೆಗಾರ ರಾಘವೇಂದ್ರ, ನಗರಸಭೆ ಆರೋಗ್ಯ ನಿರೀಕ್ಷಕ ರಾಜೇಶ್ ಮತ್ತಿತರರು ಹಾಜರಿದ್ದರು. ಜಗದೀಶ್ ಬಾಬು, ಅಮೋಘ್ ಟಿವಿ, ಶಿಡ್ಲಘಟ್ಟ.
ಸದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.